ರಾಜ್ಯ ಸರ್ಕಾರ ರೈತರ ಸಾಲವನ್ನು ಮನ್ನಾ ಮಾಡಿದ್ರೂ ಕೂಡ ರೈತರು ಇನ್ನೂ ಭಯಭೀತ ವಾತಾವರಣದಲ್ಲೇ ಇದ್ದಾರೆ. ಯಾಕಂತ ಹೇಳಿದ್ರೆ ಬ್ಯಾಂಕ್ಗಳಂತೂ ನೋಟಿಸ್ ಕೊಡೋದನ್ನು ನಿಲ್ಲಿಸಿಲ್ಲ. ಬ್ಯಾಂಕ್ಗಳಿಂದ ಮತ್ತೆ ಮತ್ತೆ ರೈತರಿಗೆ ನೋಟಿಸನ್ನು ಬರ್ತಾನೆ ಇದೆ. ಈ ನೋಟಿಸನ್ನು ನೋಡಿ ನೋಡಿ ರೈತಾಪಿ ವರ್ಗದ ಆತಂಕ ಜಾಸ್ತಿ ಆಗ್ತಾ ಇದೆ. ಸಾಲವನ್ನು ನಂತರ ಕೂಡ ರೈತರಿಂದ ಸಾಲ ವಸೂಲಿಗೋಸ್ಕರವಾಗಿ ಪ್ರಯತ್ನಗಳು ನಡೀತಾನೆ ಇದೆ ಬ್ಯಾಂಕ್ಗಳ ಕಡೆಯಿಂದ. ಹಾಗಾಗಿ ಬ್ಯಾಂಕ್ಗಳು ನೋಟಿಸ್ ಕಳಿಸ್ತಾ ಇರೋದ್ರಿಂದ ಭಯಗೊಂಡಿರ್ತಕ್ಕಂಥ ರೈತರು ಇದೇನು ಸಾಲ ಕಟ್ಟಬೇಕು, ಮನ್ನಾ ಆಗಿದೆಯೋ, ಒಂದು ಗೊಂದಲಕ್ಕೆ ಸಿಲುಕಿದ್ದಾರೆ. ಸರ್ಕಾರದ ಆದೇಶ ಅನೇಕ ಬ್ಯಾಂಕ್ಗಳಿಗೆ ತಲುಪಿಲ್ಲ, ಆ ಕಾರಣಕ್ಕೆ ಬ್ಯಾಂಕ್ಗಳು ನೋಟಿಸ್ ಕೊಡ್ತಾ ಇವೆ ಅಂತ ಕೂಡ ಒಂದು ಮಾಹಿತಿ ಇದೆ. ಇನ್ನು ಸಾಲದ ಹಣ ಕಟ್ಟಬೇಕು ಅಂಥೇಳಿ ಬ್ಯಾಂಕ್ಗಳ ಕಡೆಯಿಂದ ನೋಟಿಸ್ ಬಂದ ತಕ್ಷಣವೇ ರೈತರು ಗಾಬರಿ ಆಗ್ತಾ ಇದ್ದಾರೆ. ರೈತರ ಖಾತೆಗಳಿಗೆ ಜಮೆ ಆಗ್ತಿರ್ತಕ್ಕಂಥ ಹಣವನ್ನು ಈ ಸಾಲಕ್ಕೆ ಹೊಂದಾಣಿಕೆ ಮಾಡಿಕೊಳ್ಳಲಾಗ್ತಾ ಇದೆ. ಇನ್ನು ಬ್ಯಾಂಕ್ಗಳ ನಡೆಯನ್ನು ಕಂಡು ರಾಜ್ಯದ ರೈತಾಪಿ ವರ್ಗ ಕಂಗಾಲಾಗಿದೆ. ವಿವಿಧ ರೀತಿಯಲ್ಲಿ ಸಬ್ಸಿಡಿ ಹಣ, ಪಿಂಚಣಿ ಹಣವನ್ನು ಕೂಡ ಸಾಲಕ್ಕೋಸ್ಕರ ಬ್ಯಾಂಕ್ಗಳು ಜಮೆ ಮಾಡ್ಕೊಳ್ತಾ ಇವೆ. ಅಂದರೆ ಆ ರೈತರ ಅಕೌಂಟ್ಗೆ ಯಾವ ರೀತಿಯ ಹಣ ಬಂದಲ್ಲಿ ಬಿದ್ದರೂ ಕೂಡ ಏಕದ ಮುಲಾಜಿಲ್ಲದೆ ಅದನ್ನು ನೇರವಾಗಿ ರೈತರು ಮಾಡಿರ್ತಕ್ಕಂಥ ಸಾಲಕ್ಕೆ ಅದನ್ನು ಅವರು ವಜಾ ಮಾಡ್ಕೊಳ್ತಾ ಇದ್ದಾರೆ. ಹೀಗಾದರೆ ನಮ್ಮ ಗತಿ ಏನು? ಇದೇನು ಕುಮಾರಸ್ವಾಮಿ ಅವರು ನೋಡಿದ್ರೆ ಅಲ್ಲಿ ಸಾಲ ಮನ್ನಾ ಮಾಡಿದೆ, ಈ ಸಾಲ ಮನ್ನಾ ಮಾಡಿದೆ ಅಂತ ಮಾತನಾಡ್ತಾ ಇದ್ದಾರೆ. ಹಾಗಾದರೆ ನಮ್ಗಳ ಸಾಲ ಮನ್ನಾ ಆಗಿಲ್ವಾ? ಬ್ಯಾಂಕ್ಗಳ ಬಳಿ ಕೇಳಿದ್ರೆ ಸರ್ಕಾರದ ಕಡೆಯಿಂದ ಯಾವ ಆದೇಶನೂ ಬಂದಿಲ್ಲ ರೀ, ನೀವು ಕಟ್ಟಬೇಕು ಅಂತ ಕೂಡ ಅವು ಬ್ಯಾಂಕ್ಗಳು ಮಾತನಾಡ್ತಾ ಇವೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕನ್ನಡಪ್ರಭ ದೊಡ್ಡ ವರದಿನ ಅಲ್ಲಿ ಪ್ರಸಾರ ಪ್ರಕಟಿಸಿದ್ದಲ್ಲಿ ನೋಡ್ತಾ ಇದ್ದೀವಿ, ಸಾಲ ಮನ್ನಾ ಆದೇಶ ಇನ್ನೂ ಬ್ಯಾಂಕ್ಗಳಿಗೆ ತಲುಪಿಲ್ಲ. ಇದನ್ನೇ ಆಧಾರವಾಗಿ ಇಟ್ಕೊಂಡು ಬ್ಯಾಂಕ್ಗಳು ಸಾಲ ವಸೂಲಿ ಮಾಡ್ತಾ ಇವೆ ಅಂಥೇಳಿ ಅನೇಕ ದಿನಗಳ ಮುಂಚೆಯೇ ಕನ್ನಡಪ್ರಭ ದೊಡ್ಡ ವರದಿಯನ್ನು ಇಲ್ಲಿ ಕೊಟ್ಟಿತ್ತು. ಇದೀಗ ಈ ವರದಿಯ ಪ್ರಕಾರವಾಗಿಯೇ ರೈತರಿಗೆ ಬ್ಯಾಂಕ್ಗಳು ಹಿಂಸೆ ಕೊಡ್ತಕ್ಕಂಥ ಕೆಲಸವನ್ನು ಮುಂದುವರೆಸಿವೆ. ಇದನ್ನು ಹಿಂಸೆ ಅನ್ಬೇಕೋ ಅಥವಾ ಬ್ಯಾಂಕ್ಗಳು ಅವರ ಕೆಲಸವನ್ನು ಮಾಡ್ತಾ ಇದ್ದಾರೆ, ಆದರೆ ಸರ್ಕಾರದ ಕಡೆಯಿಂದ ಯಾವ ರೀತಿಯಲ್ಲಿ ಬ್ಯಾಂಕ್ಗಳಿಗೆ ಮಾಹಿತಿ ಹೋಗಬೇಕಾಗಿತ್ತೋ ಆ ರೀತಿ ಮಾಹಿತಿ ಹೋಗದೆ ಹಣ ಹೋಗದೆ ಸುಖ ಸುಮ್ಮನೆ ಇಲ್ಲಿ ಬ್ಯಾಂಕ್ಗಳು ಅವ್ರನ್ನ ಒಂದು ರೀತಿಯಲ್ಲಿ ಬ್ಲೇಮ್ ಮಾಡ್ತಿರೋದು. ಇನ್ನು ರೈತರಿಗೆ ಕ್ಲಾರಿಟಿ ಇಲ್ಲ, ಇದೇನು ಸರ್ಕಾರ ದುಡ್ಡು ಕಟ್ಟಿದ್ಯಾ ಕಟ್ಟಿಲ್ವಾ, ನಾವು ಹಣ ಕಟ್ಟಬೇಕಾ ಕಟ್ಟಬಾರ್ದ? ಪಾಪ ಯಾವುದೋ ರೈತರಿಗೆ 500 ರೂಪಾಯಿ 600 ರೂಪಾಯಿ ಪೆನ್ಷನ್ ಬರುತ್ತೆ, ಬಂದರೆ ನೀನು ಸಾಲ ಮಾಡಿದ್ಯಲ್ಲಪ್ಪ ಅದಕ್ಕೆ ಇದಕ್ಕೆ ವಜಾ ಆಯಿತು, ಇನ್ಯಾವುದೋ ಹಣ ಬರುತ್ತೆ ವಜಾ ಆಯಿತು, ಈ ರೀತಿ ಮಾಡಿದ್ರೆ ಗತಿ ಏನು ಅನ್ನೋ ಒಂದು ಗೊಂದಲ ಇದೀಗ ಎಲ್ಲರನ್ನೂ ಕೂಡ ಅಲ್ಲಿ ಕಾಡ್ತಾ ಇದೆ.